ಎಲ್ರಿಗೂ ನಮಸ್ಕಾರ. ನೋಡಿ, ಇದು ಇಂಡಿಯನ್ ಟಾಯ್ಲೆಟ್ ಫಿಟ್ ಮಾಡಿದ್ದಾರೆ. ಈ ಜಾಗದಲ್ಲಿ ಪಕ್ಕದಲ್ಲಿ ಒಂದು ನಾನಿ ಡ್ರಾಪ್ ಇರೋದ್ರಿಂದ ಈ ಜಾಗ ಬಿಟ್ಟು ಅದು ಮಾಡಿದ್ದಾರೆ. ಇವಾಗ ಚಿಕ್ಕ ಪ್ಲೇಸ್ ಇರೋದ್ರಿಂದ ಕ್ಲೀನ್ ಮಾಡೋಕೆ ಕಷ್ಟ ಆಗುತ್ತೆ. ಅಲ್ಲಿ ಕುತ್ಕೊಳ್ಳೋಕೆ ಅನ್ಕಂಫರ್ಟಬಲ್ ಆಗಿದೆ ಚಿಕ್ಕ ಜಾಗ ಇರೋದ್ರಿಂದ. ಆಮೇಲೆ ಬೇಸಿನ್ ನೋಡಿದ್ರೆ ತುಂಬ ಓಲ್ಡ್ ಮಾಡಲ್, ಇದು ಪ್ಯಾರಿವರ್ದು. ಇದೊಂದು ಫೈಲರ್ ಮಾಡಲ್. ಇದು ಕರೆಕ್ಟಾಗಿ ಅದು ಶೇಪ್ ಕರೆಕ್ಟ್ ಆಗಿರಲ್ಲ. ನೋಡಿ ತೋರಿಸ್ತೀನಿ, ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಕುತ್ಕೊಳ್ಳೋಕೆ ಅಷ್ಟು ಅನ್ಕಂಫರ್ಟಬಲ್ ಆಗಿರುತ್ತೆ ಫುಲ್ಲು. ಆಮೇಲೆ ಆ ಜಾಗದಲ್ಲಿ ಟೈಲಿಸ್ ಹಾಕೋಕ್ಕಾಗಲ್ಲ, ಬೇರೆ ಸಿಮೆಂಟ್ನಲ್ಲಿ ಫಿನಿಶ್ ಮಾಡಿದ್ದಾರೆ. ಇದು ಕೆಳಗಡೆ ಫ್ಲೋರ್ ನೋಡಿದ್ರೆ ತುಂಬ ಲೀಕೇಜ್ ಇದೆ. ಅದರಿಂದ ಕಸ್ಟಮರ್ ಕಾಲ್ ಮಾಡಿ ಕರೆಸಿ ಇದು ಆದಷ್ಟು ಸ್ವಲ್ಪ ಹೈಟ್ ಕಮ್ಮಿ ಮಾಡಬೇಕಾಗುತ್ತೆ. ಪ್ಲಸ್ ಬೇರೆ ನಮಗೆ ಲೇಟೆಸ್ಟ್ ಟೈಪು ಇಂಡಿಯನ್ ಬೇಸಿನ್ ಕುಣಿಸ್ಬೇಕಂದ್ರು. ಅದರಿಂದ ಫುಲ್ ಹೊಡೆದು ತೆಗ್ದು ಎಲ್ಲ ಒಂದು ಇದು ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡಿದ್ರೆ ನಾನಿ ಡ್ರಾಪು ಸ್ವಲ್ಪ ಮುಂದಕ್ಕೆ ಮೂವ್ ಮಾಡಿಕೊಂಡು ಪ್ಲಾಟಾಗಿ ಮಾಡ್ತೀವಿ. ಆ ಸ್ಟೆಪ್ ಇದ್ದು ಫುಲ್ ಪ್ಲಾಟ್ ಮಾಡ್ತೀವಿ. ಅಲ್ಲಿ ಹಾಕಿರೋದು ಬೆಂಡೆಲ್ಲೂ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದರಿಂದ ಬೆಂಡೆಲ್ಲ ಹೊಡೆದು ತೆಗೆದ್ಬಿಟ್ಟು ಫುಲ್ ಹೊಸ ಲೈನ್ ಹಾಕ್ತಾ ಇದ್ವಿ. ನೋಡಿ ಹೈಟ್ ಇತ್ತು, ಇವಾಗ ನೋಡಿದ್ರೆ ಕಮ್ಮಿ ಮಾಡಿದ್ವಿ. ಬೇರೆ ಇವಾಗ 4 ಇಂಚ್ ಹೈಟ್ ಇದೆ ಅಷ್ಟೇ. ಪಕ್ಕದಲ್ಲಿ ನಾನಿ ಡ್ರಾಪ್ ಮೂವ್ ಮಾಡಿ ಇದು ಮಾಡಿಬಿಟ್ಟಿದ್ವಿ. ಫುಲ್ ಪ್ಲಾಟು ಕಂಟಿನ್ಯೂ ಮಾಡ್ಕೊಂಡಿದ್ದೀವಿ. ಆಮೇಲೆ ಇಂಡಿಯನ್ ಬೇಸಿನ್ ಫ್ಲಾಟ್ ಆಗಿರೋದು ಲೇಟೆಸ್ಟ್ ಟೈಪ್ ಹಾಕಿದ್ದೀವಿ.